ನಮಸ್ಕಾರ. ಪ್ರತಿ ವರ್ಷ ನಮ್ಮ ಪರಮ ಪೂಜ್ಯ ಗುರುಗಳಾದ ಪಂಡಿತ್ ರಾಮಭೋ ವಿಜಾಪುರೆ ಅವರ ಸ್ಮೃತ್ಯರ್ಥ ನಾವು ಗುರುಸ್ಮೃತಿ ಈ ಕಾರ್ಯಕ್ರಮ ಮಾಡ್ತಿದ್ವಿ. 2011 ಮುಂಜಾನೆ ನಮ್ಮ ಗುರುಗಳ ಮನೆ ಒಳಗೆ ಕಾರ್ಯಕ್ರಮ, ಸಾಯಂಕಾಲ ಒಂದು ಸಾರ್ವಜನಿಕ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ವಿ. 2013 ನಮ್ಮ ತಂದೆಯವರು ತೀರ್ಕೊಂಡ್ರು. ಆ ವರ್ಷ ಕರ್ಮಧರ್ಮ ಸಂಯೋಗ ಅಂತಂದ್ರೆ ಅವರು ಅದೇ ತಾರೀಕು ನವೆಂಬರ್ 19 ತೀರ್ಕೊಂಡ್ರು. ಹೀಗಾಗಿ 2014 ಪ್ರತಿ ವರ್ಷ ಮುಂಜಾನೆ ನಮ್ಮ ಗುರುಗಳ ಮನೆಯೊಳಗೆ ಗುರುಸ್ಥಾನ, ಅಲ್ಲೇ ನಮ್ಮ ಗುರುಗಳು ಕೂತ್ಕೊಂಡು ಪಾಠ ಮಾಡ್ತಿದ್ರು, ಎಲ್ಲರಿಗೂ ಸಂಗೀತ ಕಲಿಸಿದ್ರು. ಆ ಜಾಗದಾಗ ನಾವು ಅವರಿಗೆ ಶ್ರದ್ಧಾಂಜಲಿ ಕೊಟ್ಟು ಮತ್ತು ಅವ್ರ ಪರಿವಾರದವ್ರ ಜೋಡಿ ಅವರಿಗೆ ಸ್ಮರಣೆ ಮಾಡಿ ಅಲ್ಲೇ ಪ್ರಸಾದ ತೊಗೊಂಡು ಬರ್ತಿದ್ವಿ. ಸಂಜೆನಾಗ ಒಂದು ಸಾರ್ವಜನಿಕ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಿದ್ವಿ. ಪ್ರತಿ ವರ್ಷ ನಡ್ಕೊಂಡ್ಬಂದಿತ್ತು. 2014, 15, 16, 17, 16, 17, 18 ಹೋದ ವರ್ಷ ತನಕ ನಡೀತು. ಈ ವರ್ಷ ಈ ಕೊರೋನಾ ಒಂದು ಕರಿನೆರಳು, ಕೋವಿಡ್ ಕರಿನೆರಳು ನಮ್ಮ ಸಂಗೀತ ಕಾರ್ಯಕ್ರಮಗಳ ಮೇಲೆ ಬಿದ್ದಿದ್ದಕ್ಕೆ ಎಲ್ಲ ಈಗ ಆನ್ಲೈನ್ ಬಂದುಬಿಟ್ಬಿಟ್ಟ ಊಟ ನಿಧಿ ಬಂದುಬಿಟ್ಟು ಎಲ್ಲರೂ ನಾವು ಆನ್ಲೈನ್ ಮಾಡಲಿಕ್ಕೆ ಶುರು ಮಾಡಿಬಿಟ್ಟಿವಿ. ಈಗ ಸೊ ಈಗ ನಾವು ಈ ಸ್ವರ ಶ್ರದ್ಧಾಂಜಲಿನ ಆನ್ಲೈನ್ ಮಾಡುವಂಥ ಒಂದು ಪ್ರಸಂಗ ಬಂದದ. ಅದಕ್ಕೆ ಈ ನಮ್ಮ ವಿಜಾಪುರ ಹಾರ್ಮೋನಿಯಂ ಫೌಂಡೇಶನ್ ಫೇಸ್ಬುಕ್ ಪ್ಲ್ಯಾಟ್ಫಾರ್ಮ್ ಮೇಲೆ ಈ ಗುರುಸ್ಮೃತಿಯನ್ನು ನಾವು ಪ್ರಸ್ತುತ ಪಡಿಸ್ಲಿಕ್ಕಿದ್ದೀವಿ. ಈ ವರ್ಷ ಈ ಸಂಗೀತ ಶ್ರದ್ಧಾಂಜಲಿ ಕಾರ್ಯಕ್ರಮಕ್ಕೆ ನಾನು ನನ್ನ ಸೋಲೋ ಕಾರ್ಯಕ್ರಮ ನನ್ನ ಜೋಡಿ ತಬಲಾ ನುಡಿಸ್ಲಿಕ್ಕೆ ನಮ್ಮ ಮಿತ್ರ ದತ್ತಾತ್ರೇಯ ಜೋಶಿ, ಪಂಡಿತ್ ರಾಜ ಗೋಪಾಲ್ ಕಲೂರ್ಕರ್ ಅವರ ಶಿಷ್ಯ ಅವರು ಬಂದಾರ. ಅವ್ರಿಗೂ ನಾನು ನಮ್ಮ ಫೌಂಡೇಶನ್ ಪರವಾಗಿ, ನಮ್ಮ ಎಲ್ಲ ಶಿಷ್ಯ ಪರವಾರದ ಪರವಾಗಿ ಧನ್ಯವಾದ, ಸ್ವಾಗತ ಎಲ್ಲ ಹೇಳಿ. ತೇಜಸ್ ನನ್ನ ಜೋಡಿ ಹಾರ್ಮೋನಿಯಂ ಸಾಥಿ ಮಾಡ್ತಾನೆ. ಈಗ ನಾನು ಸ್ವಲ್ಪ ಹೊತ್ತು ರಾಗ ಕಿರ್ವಾಣಿ ಪಾರಿಸಿ ನಮ್ಮ ಗುರುಗಳಿಗೂ ತಂದೆಯವರಿಗೂ ನನ್ನ ಶ್ರದ್ಧಾಂಜಲಿಯನ್ನು ಸಮರ್ಪಣೆ ಮಾಡ್ತೀನಿ.
ಈ ವರ್ಷ ಹಿಂಗೆ ಆನ್ಲೈನ್ ಆಗ್ಯದ. ಇನ್ಮೇಲೆ ಈ ವಿಷಮ ಕಾಲ ಎಲ್ಲ ಮುಗಿದು ಮತ್ತು ನಮ್ಮ ಗುರುಗಳ ಸೇವಾದೊಳಗೆ ಸಂಗೀತ ನಿಮ್ಮ ಸಮಕ್ಷಮ ಎದುರಿಗೆ ಬಂದು ನಡೆಸುವಂಥ ಕೃಪಾ ದೇವರು ಮಾಡಲಿ ಅಂತ ಬಿಡ್ಕೊಂಡು ಸಂಗೀತ ಸೇವಾ ಮುಗಿಸ್ತೀನಿ.